ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ವರಾಜ್ 855 ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಒಂದು ಸೇಲಿಗೆ ಬಂದಿದೆ. ಇದರ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿ ಮಾಹಿತಿ ಅರ್ಥ ಆಗುತ್ತೆ. ಅದಕ್ಕೂ ಮೊದಲು ಒಂದು ಚಿಕ್ಕ ಮಾಹಿತಿ ಸ್ನೇಹಿತರೆ, ಏನಪ್ಪ ಅಂತಂದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಿದ್ದೀರೋ ಅಂಥವ್ರು, ಯಾರಿಗೆ ಟ್ರ್ಯಾಕ್ಟರ್ ಅವಶ್ಯಕತೆ ಇರುತ್ತೋ ಅಂಥವರು ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಡೈಲಿ 2 ರಿಂದ 3 ವಿಡಿಯೋಗಳು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಿಂದನೂ ಆಗ್ತಾ ಇರ್ತವೆ. ಇನ್ನು ಟ್ರ್ಯಾಕ್ಟರ್ನ ಒಂದು ಮಾಹಿತಿಗೆ ಬಂದರೆ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ ಬಂದು ಸ್ವರಾಜ್ 855 ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಬಂದು ಮಾಡಲ್ ಬಂದು ಸ್ನೇಹಿತರೆ 2010 ಮಾಡಲ್ ಆಗಿದೆ, 2010 ಒಂದು ಮಾಡಲ್ ಆಗಿದೆ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ನ ಬಂದು ಓನ್ಲಿ ಇಂಜನ್ ಮಾತ್ರ ಸೇಲಿಗಿಟ್ಟಿದ್ದಾರೆ ಓನರ್ ಬಂದು ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ನ ಓನ್ಲಿ ಇಂಜನ್ ಮಾತ್ರ ಸೇಲಿಗಿಟ್ಟಿದ್ದಾರೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ ಬಂದು ನ್ಯೂ ಬ್ಯಾಟ್ರಿ ಇದೆ ಸ್ನೇಹಿತರೆ. ಇನ್ನು ಟೈರ್ನ ಮಾಹಿತಿ ಬಂದು ಸ್ನೇಹಿತರೆ, ಈ ಒಂದು ಟೈರ್ ಬಂದು 4 ಕೂಡ ರೀಬಟನ್ ಆಗಿರುವಂಥ ಟೈರ್ಗಳು ಸ್ನೇಹಿತರೆ. 50% ಇದೇ ಒಂದು ರೀಬಟನ್ ಟೈರ್ಗಳು ಹೇಳ್ಬೋದು. ಇನ್ನು ಟ್ರ್ಯಾಕ್ಟರ್ನ ಒಂದು ಲೊಕೇಶನ್ ಅಂದರೆ ಇವರ ಊರು ಬಂದು ಸ್ನೇಹಿತರೆ ಬಿಜಾಪುರ ಡಿಸ್ಟಿಕ್, ಬಬಲೇಶ್ವರ ತಾಲೂಕು, ಕಾಕಂಡಕಿ ಏನೋ ಒಂದು ಊರಲ್ಲಿ ಇರೋದು ಸ್ನೇಹಿತರೆ. ಇನ್ನು ಟ್ರ್ಯಾಕ್ಟರ್ನ ಬೆಲೆ ವಿಚಾರಕ್ಕೆ ಬಂದರೆ ಸ್ನೇಹಿತರೆ, ಈ ಟ್ರ್ಯಾಕ್ಟರ್ ಬಂದು 3,80,000 ಹೇಳ್ತಿದ್ದಾರೆ ಓನರ್ ಹೇಳ್ತಿರೋದು. ಇನ್ನು ನೆಗೋಷಿಯಬಲ್ ಅಂದರೆ ಕಡಿಮೆ ಮಾಡಿ ಕೊಡ್ತೀನಿ ಅಂತಲೇ ಹೇಳಿದ್ದಾರೆ. ಯಾರಿಗೆ ಈ ಒಂದು ಟ್ರ್ಯಾಕ್ಟರ್ ಎಷ್ಟಾಗುತ್ತೋ ಹಾಗೂ ಪೂರ್ತಿ ಮಾಹಿತಿಗೋಸ್ಕರ ಹಾಗೂ ಫೈನಲ್ ಪ್ರೈಸ್ನ ಮಾತಾಡ್ಕೊಳ್ಳಿ. ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಟೈಟಲ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ ಸ್ನೇಹಿತರೆ. ಇನ್ನು ಟ್ರ್ಯಾಕ್ಟರ್ ಸೇಲ್ ಆದ ನಂತರ ಕಾಂಟ್ಯಾಕ್ಟ್ ನಂಬರ್ನ ತೆಗೆಯಲಾಗುವುದು. ಅದಕ್ಕೋಸ್ಕರ ಯಾರಿಗೆ ಈ ಒಂದು ಟ್ರ್ಯಾಕ್ಟರ್ ಎಷ್ಟಾಗುತ್ತೋ ಕರೆ ಮಾಡಿ ಫೈನಲ್ ಪ್ರೈಸ್ನ ತಿಳ್ಕೊಳ್ಳಿ ಹಾಗೂ ಟ್ರ್ಯಾಕ್ಟರ್ನ ಕೊಂಡ್ಕೋಬೋದು ಸ್ನೇಹಿತರೆ. ನಿಯರ್ ಬೈ ಯಾರು ಇರ್ತಿರೋ ಆಗಲೇ ಹೇಳಿದಾಗೆ ಬಿಜಾಪುರ ಡಿಸ್ಟಿಕ್, ಬಬಲೇಶ್ವರ ತಾಲೂಕು, ಕಾಕಂಡಕಿ ಅನ್ನೋ ಒಂದು ಊರಲ್ಲೇ ಇರೋದು ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರು ಇವಾಗಲೂ ರನ್ನಿಂಗ್ ಕಂಡೀಷನ್ ಇರತಕ್ಕಂಥ ಟ್ರ್ಯಾಕ್ಟರ್ ಸ್ನೇಹಿತರೆ. ಇದು ಇಂಜನು ಆ್ಯಂಡ್ ಗೇರ್ ಬಾಕ್ಸ್, ಕ್ಲಚ್ ಪೆಟ್ಟಿ ಎಲ್ಲವೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಓನರ್ ಬಂದು. ನೋಡಿ ಈ ಒಂದು ಟ್ರ್ಯಾಕ್ಟರ್ನ ಕಂಡೀಷನ್ ನೀವೇ ಹತ್ರಕ್ಕೆ ಹೋಗಿ ನೋಡಿಬಿಟ್ಟು ಫೈನಲ್ ಪ್ರೈಸ್ನ ಮಾತಾಡ್ಕೊಳ್ಳಿ, ಕೊಂಡ್ಕೋಬೋದು ಸ್ನೇಹಿತರೆ. ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲಲ್ಲಿ ಬರ್ತಕ್ಕಂಥ ಎಲ್ಲ ವಿಡಿಯೋ ಹಾಗೂ ಎಲ್ಲ ಟ್ರ್ಯಾಕ್ಟರ್ಗಳು ಜೆನ್ಯೂನ್ ಆಗಿ ಇರುತ್ತೆ ಸ್ನೇಹಿತರೆ. ಕಾಂಟ್ಯಾಕ್ಟ್ ನಂಬರ್ ಬಂದು ಟ್ರ್ಯಾಕ್ಟರ್ ಸೇಲ್ ಆದ ನಂತರ ತೆಗೆಯಲಾಗುವುದು. ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಆ ಒಂದು ಟ್ರ್ಯಾಕ್ಟರ್ ಸೇಲ್ ಆಗಿದೆ ಅಂತಲೇ ಅರ್ಥ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದರೆ ಲೈಕ್ ಆ್ಯಂಡ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.